ಕಾರ್ಯಕ್ರಮದ ಪ್ರಾಯೋಜಕರು ಅಮೃತನಿ ಪಾಪ್ಲಸ್. ಹಾಯ್ ಫ್ರೆಂಡ್ಸ್, ದಿನದ ಎಲ್ಲ ಪ್ರಮುಖ ಸುದ್ದಿಯನ್ನ ನಿಮಗೆ ತಲುಪಿಸುವ mastmega.com ನ ಫುಲ್ ನ್ಯೂಸ್ಗೆ ಸ್ವಾಗತ. ನಾನು ಅಮರ್ ಪ್ರಸಾದ್. ಗ್ಯಾಂಗ್ಸ್ಟರ್ ಅತೀಕ್ ಅಹಮದ್ ಹಾಗೂ ಆತನ ಸಹೋದರ ಅಶ್ರಫ್ ಅಹಮದ್ ಹತ್ಯೆ ಕೇಸ್ ಕುರಿತು 3 ವಾರದ ಒಳಗೆ ತನಿಖಾ ವರದಿ ಸಲ್ಲಿಸುವಂತೆ ಉತ್ತರ ಪ್ರದೇಶ ಸರ್ಕಾರಕ್ಕೆ ಸುಪ್ರೀಂ ಕೋರ್ಟ್ ಸೂಚಿಸಿದೆ. ಈ ಹತ್ಯೆ ಪ್ರಕರಣ ಕುರಿತು ಸುಪ್ರೀಂ ಕೋರ್ಟ್ ನಿವೃತ್ತ ನ್ಯಾಯಮೂರ್ತಿಯೊಬ್ಬರ ನೇತೃತ್ವದಲ್ಲಿ ಸ್ವತಂತ್ರ ತನಿಖಾ ಆಯೋಗ ನೇಮಿಸಬೇಕು, ಆ ಮೂಲಕ ತನಿಖೆ ನಡೆಸಬೇಕು ಅಂತ ಕೋರಿ ವಕೀಲ ವಿಶಾಲ್ ತಿವಾರಿ ಅವರು ಸಲ್ಲಿಸಿರುವ ಅರ್ಜಿ ವಿಚಾರಣೆಯನ್ನ ಸುಪ್ರೀಂ ಕೋರ್ಟ್ ನಡೆಸಿದೆ. ಈ ವೇಳೆ ಜಡ್ಜ್ ಎಸ್ ರವೀಂದ್ರ ಭಟ್ ನೇತೃತ್ವದ ದ್ವಿಸದಸ್ಯ ಪೀಠ ಉತ್ತರ ಪ್ರದೇಶ ಸರ್ಕಾರಕ್ಕೆ ಹಲವು ಪ್ರಶ್ನೆಗಳನ್ನು ಕೇಳಿದೆ. ನಾವು ಟಿವಿಯಲ್ಲಿ ಹತ್ಯೆಯನ್ನು ನೋಡಿದ್ದೇವೆ, ಆರೋಪಿ ಅತೀಕ್ ಹಾಗೂ ಅಶ್ರಫ್ ನನ್ನ ಆಸ್ಪತ್ರೆವರೆಗೂ ಆಂಬ್ಯುಲೆನ್ಸ್ನಲ್ಲೇ ಯಾಕೆ ಕರ್ಕೊಂಡು ಹೋಗಲಿಲ್ಲ, ಸ್ವಲ್ಪ ಮುಂಚೆನೆ ಯಾಕೆ ನಿಲ್ಲಿಸಿ ಇಳಿಸಿ ಕರ್ಕೊಂಡು ಹೋದ್ರಿ, ಪೊಲೀಸ್ ವಾಹನವನ್ನು ದೂರದಲ್ಲಿ ನಿಲ್ಲಿಸಿ ಅಲ್ಲಿಂದ ಅವರಿಬ್ಬರನ್ನ ಮೆರವಣಿಗೆ ರೀತಿಯಲ್ಲಿ ಕರ್ಕೊಂಡು ಹೋಗಿದ್ದು ಯಾಕೆ, ಅದೇ ದಿನ ರಾತ್ರಿ ಅಷ್ಟೊತ್ತಿಗೆ ಅತೀಕ್ ಅಶ್ರಫ್ ಆಸ್ಪತ್ರೆಗೆ ಬರ್ತಾರೆ ಅನ್ನೋ ಖಚಿತ ಮಾಹಿತಿ ದುಷ್ಕರ್ಮಿಗಳಿಗೆ ಹೇಗೆ ಸಿಗೋಕೆ ಸಾಧ್ಯ ಅಂತೆಲ್ಲ ಕೋರ್ಟ್ ಪ್ರಶ್ನೆ ಮಾಡಿದೆ. ಅಲ್ಲದೆ ಇದಕ್ಕೆಲ್ಲ ವಿವರವಾಗಿರೋ ವರದಿಯನ್ನು ಕೋರ್ಟ್ ಸೂಚಿಸಿರೋ ಅವಧಿಯ ಒಳಗೆ ಸಬ್ಮಿಟ್ ಮಾಡಲೇಬೇಕು ಅಂತ ಯೋಗಿ ಆದಿತ್ಯನಾಥ್ ನೇತೃತ್ವದ ಉತ್ತರ ಪ್ರದೇಶ ಸರ್ಕಾರಕ್ಕೆ ಸುಪ್ರೀಂ ಕೋರ್ಟ್ ನಿರ್ದೇಶನ ಕೊಟ್ಟಿದೆ. ಇಂದಿನಿಂದ ಚುನಾವಣಾ ಪ್ರಚಾರದ ಅಖಾಡಕ್ಕಿಳಿದಿರೋ ಮೋದಿ ಬೀದರ್, ವಿಜಯಪುರ, ಬೆಳಗಾವಿ ಹಾಗೂ ಬೆಂಗಳೂರಿನಲ್ಲಿ ಅಬ್ಬರದ ಪ್ರಚಾರ ಮಾಡಿದ್ದಾರೆ. ಮೊದಲು ಬೀದರ್ಗೆ ಆಗಮಿಸಿದ ಮೋದಿ ರೋಡ್ ಶೋ ನಡೆಸಿದ್ದಾರೆ, ಬಳಿಕ ಜನರನ್ನ ಉದ್ದೇಶಿಸಿ ಮಾತನಾಡಿದ್ರು, ಕಾಂಗ್ರೆಸ್ ವಿರುದ್ಧ ವಾಗ್ದಾಳಿ ಮಾಡಿದ್ರು. ವೀರ ಸಾವರ್ಕರ್, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ರಂತಹ ಮಹಾಪುರುಷರನ್ನ ನಿಂದಿಸಿದ ಕಾಂಗ್ರೆಸ್ನವರು ಈಗ ನನ್ನನ್ನ ಬಯೋಕ್ ಶುರು ಮಾಡಿದ್ದಾರೆ. ಚೌಕಿದಾರ್ ಚೋರ್, ಓಬಿಸಿ ಚೋರ್, ಮೋದಿ ಚೋರ್, ಈಗ ಲಿಂಗಾಯತ್ ಚೋರ್ ಅಂತ ಇದ್ದಾರೆ. ಒಟ್ಟು 91 ಬಾರಿ ಕಾಂಗ್ರೆಸ್ನವರು ನನಗೆ ಬೈದಿದ್ದಾರೆ. ಒಳ್ಳೆ ಕೆಲಸ ಮಾಡುವವರನ್ನ ನಿಂದಿಸೋದು ಕಾಂಗ್ರೆಸ್ನವರ ಚಾಳಿ ಅಂತ ಮೋದಿ ಹೇಳಿದ್ದಾರೆ. ಬೀದರ್ ಬಳಿಕ ವಿಜಯಪುರಕ್ಕೆ ತೆರಳಿ ಸಮಾವೇಶದಲ್ಲಿ ಪಾಲ್ಗೊಂಡ್ರು. ಕೇಂದ್ರದಿಂದ 1 ರೂಪಾಯಿ ಬಿಡುಗಡೆ ಮಾಡಿದ್ರೆ ಫಲಾನುಭವಿಗಳಿಗೆ 15 ಪೈಸೆ ಮಾತ್ರ ಸಿಗುತ್ತೆ ಅಂತ ಕಾಂಗ್ರೆಸ್ ಪಕ್ಷದ ಪ್ರಧಾನಿಯವರೇ ಈ ಹಿಂದೆ ಹೇಳಿಕೆಯನ್ನು ಕೊಟ್ಟಿದ್ರು ಅಂತ, ಅಂದ್ರೆ ರಾಜೀವ್ ಗಾಂಧಿ ಅವರ ಹೇಳಿಕೆಯನ್ನು ಉಲ್ಲೇಖಿಸಿ ಅವರು ಹೇಳಿದ್ರು, ಬಡ ಜನರಿಗೆ ಸಲ್ಲಬೇಕಾದ ದುಡ್ಡನ್ನ ಲೂಟಿ ಮಾಡಲಾಗ್ತಾ ಇತ್ತು. ಇಂದು ದಿಲ್ಲಿಯಿಂದ 1 ರೂಪಾಯಿ ಬಿಡುಗಡೆಯಾದ್ರೆ 100ಕ್ಕೆ 100ರಷ್ಟು ನೇರವಾಗಿ ಫಲಾನುಭವಿಗಳ ಅಕೌಂಟಿಗೆ ಹೋಗ್ತಾ ಇದೆ ಅಂತ ಮೋದಿ ಹೇಳಿದ್ರು. ನಂತರ ಅಲ್ಲಿಂದ ಬೆಳಗಾವಿಗೆ ಮೋದಿ ಬಂದರು. ಕರ್ನಾಟಕವನ್ನು 1 ರಾಜ್ಯ ಮಾಡೋದು ಬಿಜೆಪಿಯ ಶಪಥ, ಅಭಿವೃದ್ಧಿಯಲ್ಲಿ ದೇಶದಲ್ಲಿ 1 ಮಾಡ್ತೀವಿ ಅಂತ ಮೋದಿ ಭರವಸೆ ಕೊಟ್ಟರು. ಸಂಜೆ ವೇಳೆಗೆ ಬೆಂಗಳೂರಿಗೆ ತಲುಪಿದ ನರೇಂದ್ರ ಮೋದಿಯವರು ತೆರೆದ ವಾಹನದಲ್ಲಿ ಸುಮಾರು 5 ಕಿಲೋಮೀಟರ್ ರೋಡ್ ಶೋ ನಡೆಸಿದ್ದಾರೆ. ಮಾಧ್ಯಮಗಳಲ್ಲೂ ಕೂಡ ಇವತ್ತು ಮೋದಿ ಬಿಟ್ಟರೆ ಬೇರೆ ಏನು ನ್ಯೂಸ್ ಇರಲಿಲ್ಲ. ನರೇಂದ್ರ ಮೋದಿಯವರ ಭಾಷಣ ಮಾತ್ರ ಅಲ್ಲ, ಮೋದಿಯವರು ಬರ್ತಾರೆ, ಇಲ್ಲಿ ಬಂದು ಇಳಿತಾರೆ, ಈ ಇಂಥ ವಾಹನದಲ್ಲಿ ಬಂದು ಇಳಿದ್ರು ನೋಡಿ, ಅವರು ಹಾರಕ್ಕೆ ಹೆಲಿಕಾಪ್ಟರ್ ರೆಡಿಯಾಗಿದೆ, ನೋಡಿ ವಿಮಾನ ರೆಡಿಯಾಗಿದೆ, ಮೋದಿಯವರ ಸ್ವಾಗತಕ್ಕೆ ಯಾವ ರೀತಿ ಚಂಡೆಯವರು ಅಥವಾ ಈ ಕಲಾ ತಂಡಗಳು ರೆಡಿಯಾಗಿದ್ದಾರೆ, ಯಾವ ರೀತಿ ಅಭಿಮಾನಿಗಳು ರೆಡಿಯಾಗಿದ್ದಾರೆ, ಮೋದಿಯವರು ಹೋದ ಬಳಿಕ ಅಭಿಮಾನಿಗಳು ಯಾವ ರೀತಿ ಹರ್ಷೋದ್ಗಾರವನ್ನು ಮಾಡ್ತಿದ್ದಾರೆ, ನೆಕ್ಸ್ಟ್ ಎಲ್ಲಿಗೆ ಹೋಗ್ತಾರೆ, ಅಲ್ಲಿ ಬರೋಕ್ಕೆ ಯಾವ ರೀತಿ ಕಾಯ್ತಿದ್ದಾರೆ, ಈ ರೀತಿ ಇಡೀ ದಿನ ಇವತ್ತು ರಾಜ್ಯದ ವಿಶೇಷವಾಗಿ ರಾಜ್ಯದ ಮಾಧ್ಯಮಗಳಲ್ಲಿ, ಅದು ಬಿಟ್ಟರೆ ಸ್ವಲ್ಪ ರಾಷ್ಟ್ರೀಯ ಮಾಧ್ಯಮಗಳಲ್ಲೂ ಕೂಡ ಮೋದಿಯವರು ಬಿಟ್ಟರೆ ಬೇರೆ ಏನೂ ಇರಲಿಲ್ಲ. ನ್ಯೂಸ್ ಫುಲ್ ಮೋದಿಮಯ ಆಗಿತ್ತು. ನಿಮಗೆ ಬೇರೆ ನ್ಯೂಸ್ ಕೂಡ ಕೊಡಬೇಕಲ್ಲ, ಹಾಗಾಗಿ ಮೋದಿಯವರ ನ್ಯೂಸ್ ಜೊತೆಗೆ ಇತರ ಮಾಹಿತಿಯನ್ನು ಕೊಡೋಕೆ mastmega.com ಇದೆ. ಸೊ ಮುಂದಿನ ಸುದ್ದಿಯತ್ತೆ ನಾವೀಗ ಗಮನ ಹರಿಸ್ತಾ ಹೋಗೋಣ. ಬಿಸಿಲಿಂದ ಕಂಗಾಲಾಗಿದ್ದ ಜನರಿಗೆ ಇಂದು ವರುಣನ ಕಡೆಯಿಂದ ರಿಲೀಫ್ ಸಿಕ್ಕಿದೆ. ಬೆಂಗಳೂರಿನ ಹಲವು ಕಡೆ ಇವತ್ತು ಮಳೆಯಾಗಿದೆ. ದಿಢೀರ್ ಮಳೆಯಿಂದ ಕೆಲವರು ಖುಷಿ ಪಟ್ಟರೆ ವಾಹನ ಸಂಚಾರ ಸ್ವಲ್ಪ ಅಡಚಣೆ ಉಂಟಾಯಿತು. ರಾಜ್ಯದ ಹಲವು ಭಾಗಗಳಲ್ಲಿ ಮುಂದಿನ 3 ದಿನಗಳ ಕಾಲ ಗುಡುಗು ಮಿಂಚು ಸಹಿತ ಜೋರಾಗಿ ಮಳೆಯಾಗೋ ಸಾಧ್ಯತೆ ಇದೆ ಅಂತ ಹವಾಮಾನ ಇಲಾಖೆ ಮುನ್ಸೂಚನೆ ಕೊಟ್ಟಿದೆ. ಏನು ಜೋರಾಗಿ ಬಿಸಿಲಲ್ಲಿ ಪ್ರಚಾರಕ್ಕೆ ಹೊರಟಿದ್ದಂತ ಕಾಂಗ್ರೆಸ್ ನಾಯಕ ಸಿದ್ದರಾಮಯ್ಯ ಸನ್ಸ್ಟ್ರೋಕ್ ಆಗಿ ಕುಸ್ತು ಬಿದ್ದಿದ್ದಾರೆ. ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರದ ಅಭ್ಯರ್ಥಿಯ ಪರವಾಗಿ ಪ್ರಚಾರಕ್ಕೆ ಹೋಗಿದ್ದ ವೇಳೆ ಈ ಘಟನೆಯಾಗಿದೆ. ಕಾರನ್ನು ಹತ್ತಬೇಕಾದ್ರೆ ಒಂದು ಕ್ಷಣ ಸ್ಟನ್ ಆಗಿದ್ದಾರೆ, ಜನರತ್ತ ಕೈ ಬೀಸೋಕೆ ಹೋಗಿದ್ದಾರೆ, ಆಮೇಲೆ ಅಲ್ಲೇ ಒಂಥರ ಪಾಸ್ ರೀತಿಯಾಗಿ ಸಡನ್ ಆಗಿ ಕುಸ್ತು ಬಿದ್ದುಬಿಟ್ರು. ಅಕ್ಕಪಕ್ಕದವರು ಹಿಡಿದು ಬಚಾವ್ ಮಾಡಿದ್ರು. ಕಾರ್ಯಕರ್ತರು ಗ್ಲೂಕೋಸ್ ಕೊಟ್ಟರು. ಕುಡಿದಂಥ ಸಿದ್ದರಾಮಯ್ಯ ಚೇತರಿಸ್ಕೊಂಡ್ರು. ಬಳಿಕ ಹೆಚ್ಚಿಗೆ ರೆಸ್ಟ್ ತಗೊಳ್ಳದೆ ಮುಂದಿನ ಪ್ರಚಾರಕ್ಕೆ ಹೋಗಿದ್ದಾರೆ. ಸಿದ್ದರಾಮಯ್ಯ ಕುಸ್ತಿ ಬಿದ್ದಿರೋ ವಿಚಾರ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಸಾಕಷ್ಟು ವೈರಲ್ ಆಯಿತು. ನಾನು ಡೈಲಿ ಓಡಾಡೋ ಕಾರ್ ಚೇಂಜ್ ಆಗಿತ್ತು, ಆ ಕಾರಣ ಸೈಡ್ ಸ್ಟೆಪ್ ಇಲ್ಲದೆ ಕಾಲ್ ಜಾರಿ ಹಿಂದಕ್ಕೆ ಮುಗ್ಗರಿಸಿದ್ದೆ, ಈಗ ಆರಾಮಾಗಿದ್ದೀನಿ ಅಂತ ಹೇಳಿದ್ದಾರೆ. ಸುಸ್ತಾಗಿ ಬಿದ್ದಿದ್ದಲ್ಲ, ಅಲ್ಲಿ ಸೈಡ್ ಸ್ಟೆಪ್ ಸರಿ ಇರಲಿಲ್ಲ, ಅದೇನೋ ಪ್ರಾಬ್ಲಮ್ ಆಗಿ ಬಿದ್ದಿದ್ದು ಅಂತೇಳಿ ಸಮಜಾಯಿಷಿ ಕೊಟ್ಟಿದ್ದಾರೆ. ಏನು ಗಾಬರಿ ಪಡಬೇಕಾಗಿದ್ದಾರೆ, ಗಟ್ಟಿಮುಟ್ಟಾಗಿದ್ದೀನಿ ನಾನು ಅಂತ ಸಿದ್ದರಾಮಯ್ಯ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಬೆಂಗಳೂರು ಹಾಗೂ ತುಮಕೂರು ನಡುವಿನ ರಾಷ್ಟ್ರೀಯ ಹೆದ್ದಾರಿ 4ರ ಟೋಲ್ನಲ್ಲಿ ಪ್ರಯಾಣಕ್ಕೆ ನಿಗದಿಪಡಿಸಿದ ಶುಲ್ಕಕ್ಕಿಂತ 5 ರೂಪಾಯಿ ಹೆಚ್ಚು ಸಂಗ್ರಹ ಮಾಡಿದ್ದಕ್ಕೆ ಬೆಂಗಳೂರಿನ ಮೊದಲ ಹೆಚ್ಚುವರಿ ಜಿಲ್ಲಾ ಗ್ರಾಹಕರ ವ್ಯಾಜ್ಯಗಳ ಪರಿಹಾರ ಆಯೋಗ ಭಾರತೀಯ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಅಥವಾ ನ್ಯಾಷನಲ್ ಹೈವೇಸ್ ಅಥಾರಿಟಿ ಆಫ್ ಇಂಡಿಯಾ ಮತ್ತು ಜೆಎಸ್ ಟೋಲ್ ರೋಡ್ ಕಂಪನಿ ಲಿಮಿಟೆಡ್ಗೆ ದಂಡ ಹಾಕಲಾಗಿದೆ. ಟೋಲ್ ಪ್ಲಾಜಾಗಳನ್ನು ದಾಟುವ 2 ವೇ ಪ್ರಯಾಣಕ್ಕಾಗಿ ಹೆಚ್ಚುವರಿಯಾಗಿ ತೆಗೆದುಕೊಂಡಿರುವ 10 ರೂಪಾಯಿಯನ್ನು ದೂರುದಾರರಿಗೆ ಪಾವತಿ ಮಾಡೋಕ್ಕೆ NHAI ಮತ್ತು ಟೋಲ್ ಕಂಪನಿಗೆ ಆಯೋಗ ಸೂಚಿಸಿದೆ. ಜೊತೆಗೆ ದೂರುದಾರರಾದ MB ಸಂತೋಷ್ ಕುಮಾರ್ ಅವರಿಗೆ ಸೇವೆಯಲ್ಲಿ ಅಡಚಣೆ ಉಂಟು ಮಾಡಿದ್ದಕ್ಕಾಗಿ 5,000 ರೂಪಾಯಿ ಹಾಗೂ ಅರ್ಜಿ ವೆಚ್ಚವಾಗಿ 3,000 ರೂಪಾಯಿ ಕೊಡುವಂತೆ ಸೂಚಿಸಿದೆ. ಅಂದಹಾಗೆ ಟೋಲ್ ಪ್ಲಾಜಾ ದಾಟೋಕೆ ಬೈಕ್ಗೆ 35 ರೂಪಾಯಿ ತಗೋಬೇಕಾಗಿತ್ತು, ಆದರೆ ದೂರುದಾರರ ಪ್ರಕಾರ 40 ರೂಪಾಯಿ ಕಲೆಕ್ಟ್ ಮಾಡಿದ್ದಾರೆ ಅಂತ ಹೇಳಿ ಕೇಸ್ ಹಾಕಿ ಈಗ 1,000 ರೂಪಾಯಿ ಅವರಿಂದ ದಂಡವನ್ನು ಕಲೆಕ್ಟ್ ಮಾಡೋ ರೀತಿ ಫೈಟ್ ಮಾಡಿದ್ದಾರೆ ಇವರು. 11 ಹಾಗೂ 12ನೇ ತರಗತಿಯ ರಿಸಲ್ಟ್ ಬಂದ 48 ಗಂಟೆಗಳ ಅವಧಿಯಲ್ಲಿ 9 ವಿದ್ಯಾರ್ಥಿಗಳು ಆತ್ಮಹತ್ಯೆ ಮಾಡಿಕೊಂಡ ಪ್ರಕರಣಗಳು ಆಂಧ್ರ ಪ್ರದೇಶದಲ್ಲಿ ವರದಿಯಾಗಿದೆ ಹಾಗೂ ಆತ್ಮಹತ್ಯೆಗೆ ಪ್ರಯತ್ನಪಟ್ಟ ಮತ್ತಿಬ್ಬರು ವಿದ್ಯಾರ್ಥಿಗಳನ್ನು ರಕ್ಷಿಸಲಾಗಿದೆ ಅಂತ ಹೇಳಲಾಗಿದೆ. ಅಂದಹಾಗೆ 11 ಹಾಗೂ 12ನೇ ತರಗತಿಯ ಸುಮಾರು 10 ಲಕ್ಷ ವಿದ್ಯಾರ್ಥಿಗಳು ಪರೀಕ್ಷೆ ಬರೆದಿದ್ದು 61% ಪ್ರಥಮ PUC ಹಾಗೂ 72%ನಷ್ಟು ದ್ವಿತೀಯ PUC ಫಲಿತಾಂಶ ಬಂದಿದೆ. ನಮೀಬಿಯಾ ಹಾಗೂ ಸೌತ್ ಆಫ್ರಿಕಾದಿಂದ ಚೀತಾಗಳನ್ನು ತಗೊಂಬಂದು ಮಧ್ಯಪ್ರದೇಶದ ಕುನೋನ್ ನ್ಯಾಷನಲ್ ಪಾರ್ಕ್ನಲ್ಲಿ ಬಿಟ್ಟಿದಾರಲ್ಲ, ಅವಳು 2 ಆಲ್ರೆಡಿ ಬೇರೆ ಬೇರೆ ಕಾರಣಗಳಿಂದ ಪ್ರಾಣ ಕಳ್ಕೊಂಡಿವೆ. ಅದು ಬಿಟ್ಟು ಕೂಡ ಅವುಗಳನ್ನು ಸಾಯಿಸೋಕೆ ಯಾರಾದರೂ ಸಂಚು ರೂಪಿಸ್ತಿದ್ದಾರಾ ಅಂತ ಅನುಮಾನ ಮೂಡೋ ಘಟನೆಗಳಾಗಿವೆ. ಅಲ್ಲಿ ಚೀತಾಗಳನ್ನು ತಂದು ಬಿಟ್ಟಲ್ಲಿಂದ ಇದುವರೆಗೂ 4 ಪ್ರಾಣಿ ಬೇಟೆಗಾರರನ್ನ ಆ ಭಾಗದಲ್ಲಿ ಬಂಧಿಸಲಾಗಿದೆ. ಬೇಟೆಯಾಡಕ್ಕೆ ಬಂದಿದ್ದರು, ಆದರೆ ಅಧಿಕಾರಿಗಳು ಮುಂಚೆನೆ ಹಿಡಿದವ್ರನ್ನ ಅರೆಸ್ಟ್ ಮಾಡಿದ್ದಾರೆ. ಈಗ ಚೀತಾ ಮೇಲೆ ಕಣ್ಣಿಟ್ಟು ಬಂದಿದ್ದಂಥ ಮತ್ತೊಬ್ಬ ವ್ಯಕ್ತಿಯನ್ನು ಬಂಧಿಸಲಾಗಿದೆ ಅಂತ ಅಧಿಕಾರಿಗಳು ಹೇಳಿದ್ದಾರೆ. ಈ ವ್ಯಕ್ತಿಯಿಂದ ಬಂದೂಕನ ವಶಪಡಿಸಿಕೊಳ್ಳಲಾಗಿದೆ. ಚೀತಾಗಳನ್ನು ಬೇಟೆಯಾಡೋಕೆ ಪ್ರಯತ್ನಪಟ್ಟಿದ್ದ ಅಂತ ಅಧಿಕಾರಿಗಳು ಆರೋಪ ಮಾಡಿದ್ದಾರೆ. ಈತನನ್ನು ಆಲಂ ಮೊಂಗಿಯಾ ಅಂತ ಗುರುತಿಸಲಾಗಿದ್ದು, ಈತ ಬೇಟೆಗಾರಿಕೆಯ ಇತಿಹಾಸವನ್ನು ಅಂದರೆ ಈ ಹಿಂದೆ ಕೂಡ ಈ ರೀತಿ ಕೆಲಸವನ್ನು ಮಾಡಿದ್ದಾನೆ ಅಂತ ಗೊತ್ತಾಗಿದೆ. ಇದರೊಂದಿಗೆ ಚೀತಾಗಳನ್ನು ಕುನೋ ಪಾರ್ಕ್ನಲ್ಲಿ ಬಿಟ್ಟಾಗಿನಿಂದ ಅರೆಸ್ಟ್ ಮಾಡಲಾಗಿರೋ 4ನೇ ಬೇಟೆಗಾರ ಈತನಾಗಿದ್ದಾನೆ ಅಂತ ಡಿವಿಷನಲ್ ಫಾರೆಸ್ಟ್ ಆಫೀಸರ್ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಬೆಂಗಳೂರು ಮೂಲದ ಎಜುಟೆಕ್ ಕಂಪನಿ ಬೈಜೂಸ್ ಸಂಸ್ಥಾಪಕ ಬೈಜು ರವೀಂದ್ರನ್ ಅವರ ಬೆಂಗಳೂರು ನಿವಾಸದ ಮೇಲೆ ED ರೇಡ್ ಆಗಿ ಶೋಧ ಕಾರ್ಯ ನಡೆಸಲಾಗಿದೆ. ಫೆಮಾ ಫಾರಿನ್ ಎಕ್ಸ್ಚೇಂಜ್ ಮ್ಯಾನೇಜ್ಮೆಂಟ್ ಆಕ್ಟ್ ಅಂದರೆ ವಿದೇಶಿ ವಿನಿಮಯ ಕಾನೂನು ಉಲ್ಲಂಘನೆ ಕೇಸಲ್ಲಿ ಈ ಕಾರ್ಯಾಚರಣೆ ಮಾಡಲಾಗಿದ್ದು ಹಲವು ದಾಖಲೆಗಳನ್ನು ವಶಕ್ಕೆ ತಗೊಂಡಿದ್ದಾರೆ ಅಂತ ಹೇಳ್ತಿದ್ದಾರೆ. ಅಂದಹಾಗೆ ಬೈಜು ರವೀಂದ್ರನ್ ಅವರ ವಿರುದ್ಧ ಹಲವಾರು ಜನ ದೂರು ಕೊಟ್ಟಿದ್ರಂತೆ. ವಿಚಾರಣೆಗೆ ಹಾಜರಾಗುವಂತೆ ನೋಟಿಸ್ ಕೂಡ ಕೊಡಲಾಗಿತ್ತು, ಆದರೆ ವಿಚಾರಣೆಗೆ ಹಾಜರಾಗಿರಲಿಲ್ಲ. ಹೀಗಾಗಿ ಅವರ ಮನೆ ಮೇಲೆ ಅಧಿಕಾರಿಗಳು ರೇಡ್ ಮಾಡಿದ್ದಾರೆ. ಲೈಂಗಿಕ ಕಿರುಕುಳ ಆರೋಪವನ್ನು ಹೊತ್ತಿರೋ WFI ನ ಅಧ್ಯಕ್ಷ ಹಾಗೂ BJP ಸಂಸದ ಬ್ರಿಜ್ಭೂಷಣ್ ಶರಣ್ ಸಿಂಗ್ ಯಾವುದೇ ಕಾರಣಕ್ಕೂ ರಾಜೀನಾಮೆ ಕೊಡಲ್ಲ ಅಂತ ಹೇಳಿದ್ದಾರೆ. ರಾಜೀನಾಮೆ ಕೊಡೋ ದೊಡ್ಡ ವಿಚಾರ ಅಲ್ಲ, ನಾನು ಹಾಗೆ ಮಾಡಲ್ಲ, ಯಾಕಂದರೆ ನಾನು ಅಪರಾಧಿಯಲ್ಲ. ಕುಸ್ತಿಪಟುಗಳ ಬೇಡಿಕೆ ಆಗಾಗ ಚೇಂಜ್ ಆಗ್ತಾನೇ ಇದೆ. ಮೊದಲು ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ಕೊಡಿ ಅಂತ ಕೇಳಿದ್ರು. ಒಂದು ವೇಳೆ ನಾನು ರಾಜೀನಾಮೆ ಕೊಟ್ಟೆ ಅಂತ ಅಂದ್ಕೊಳ್ಳಿ, ಆಗ ನಾನು ಅಪರಾಧವನ್ನು ಒಪ್ಕೊಂಡಂಗೆ ಆಗುತ್ತೆ. ಆರೋಪವನ್ನು ನನ್ನ ಮೇಲೆ ಮಾಡ್ತಿರೋ ಆರೋಪವನ್ನು ಹೌದು ಅಂತ ನಾನೇ ಒಪ್ಕೊಂಡಂಗೆ ಆಗುತ್ತೆ, ಹಾಗಾಗಿ ನಾನು ಕೊಡಲ್ಲ ಅಂತ ಹೇಳಿದ್ದಾರೆ. ಇತ್ತ ಕುಸ್ತಿಪಟುಗಳಿಗೆ ಕಾಂಗ್ರೆಸ್ ನಾಯಕಿ ಪ್ರಿಯಾಂಕಾ ವಾದ್ರಾ ಬೆಂಬಲವನ್ನು ಸೂಚಿಸಿದ್ದಾರೆ. ಪ್ರತಿಭಟನಾ ಸ್ಥಳಕ್ಕೆ ಭೇಟಿ ಕೊಟ್ಟಿರುವ ಪ್ರಿಯಾಂಕಾ FIR ದಾಖಲಾದರೂ ಅದರ ಪ್ರತಿಯನ್ನು ಕೊಡದೇ ಇರೋದಕ್ಕೆ ದಿಲ್ಲಿ ಪೊಲೀಸರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇನ್ನೊಂದು ಕಡೆ ಕುಸ್ತಿಪಟುಗಳು ಪ್ರತಿಭಟನೆ ನಡೆಸ್ತಾ ಇರೋ ಜಂತರ್ ಮಂತರ್ ಬಳಿ ವಿದ್ಯುತ್, ಆಹಾರ ಹಾಗೂ ನೀರಿನ ಸಪ್ಲೈಯನ್ನು ಕಟ್ ಮಾಡಲಾಗಿದೆ ಅಂತ ಕುಸ್ತಿಪಟು ಬಜರಂಗ್ ಪೂನಿಯಾ ಆರೋಪ ಮಾಡಿದ್ದಾರೆ. ಇನ್ನು ಕೇಜ್ರಿವಾಲ್ ಕೂಡ ಸ್ಥಳಕ್ಕೆ ಭೇಟಿ ನೀಡಿ ಬೆಂಬಲವನ್ನು ವ್ಯಕ್ತಪಡಿಸಿದ್ದಾರೆ. ದಿ ಕೇರಳ ಸ್ಟೋರಿ ಅನ್ನೋ ಹಿಂದಿ ಸಿನಿಮಾದ ಟ್ರೇಲರ್ ಸೋಷಿಯಲ್ ಮೀಡಿಯಾದಲ್ಲಿ ಭಾರೀ ಪರ ವಿರುದ್ಧ ಚರ್ಚೆಗೆ ಕಾರಣ ಆಗಿದೆ. BJP ಹಾಗೂ ಕೆಲ ಹಿಂದೂ ಸಂಘಟನೆಗಳು ಇದು ಕೇರಳದ ವಾಸ್ತವ ಸ್ಥಿತಿಯನ್ನು ಬಿಂಬಿಸುವ ಚಿತ್ರ ಅಂತ ಪರವಾಗಿ ಮಾತನಾಡಿದ್ದಾರೆ. ಆದರೆ ಈ ಕಡೆ ಕಾಂಗ್ರೆಸ್ ಹಾಗೂ ಕಮ್ಯುನಿಸ್ಟ್ ಪಕ್ಷಗಳು ಇದು ಕೇರಳವನ್ನು ಹಾಗೂ ಒಂದು ಸಮುದಾಯವನ್ನು ಕೆಟ್ಟದಾಗಿ ಬಿಂಬಿಸ್ತಾ ಇದೆ ಅಂತ ಟೀಕಿಸಿವೆ. ಇನ್ನೊಂದು ಕಡೆ ತಮಿಳುನಾಡು ಪತ್ರಕರ್ತರೊಬ್ಬರು ಈ ಟ್ರೇಲರ್ ಕುರಿತು ದೂರನ್ನು ಕೊಟ್ಟಿದ್ದು ಚಿತ್ರತಂಡದ ವಿರುದ್ಧ ಪೊಲೀಸರು ದೂರು ದಾಖಲು ಮಾಡಿದ್ದಾರೆ. ಅಂದಹಾಗೆ ಕೇರಳದಿಂದ ಕಾಣೆಯಾಗಿ ನಂತರ IS ಉಗ್ರ ಶಿಬಿರಕ್ಕೆ ಸೇರಿದ ಹುಡುಗಿಯರ ನಿಜ ಜೀವನವನ್ನು ಆಧರಿಸಿ ಈ ಸಿನಿಮಾ ನಾವು ತಯಾರಿಸಿದ್ದೀವಿ ಅಂತ ಸಿನಿಮಾ ಟೀಮ್ ಹೇಳಿಕೊಂಡಿದೆ. ಭಾರತೀಯ ನೌಕಾಪಡೆಯ ನಿವೃತ್ತ ಅಧಿಕಾರಿ ಕಮಾಂಡರ್ ಅಭಿಲಾಷ್ ಟಾಮಿ ಅವರು ಪ್ರತಿಷ್ಠಿತ ಗೋಲ್ಡನ್ ಗ್ಲೋಬ್ ರೇಸ್ ಅನ್ನು ಪೂರ್ಣಗೊಳಿಸಿದ ಮೊದಲ ಭಾರತೀಯ ಎನಿಸಿಕೊಂಡಿದ್ದಾರೆ. September 4, 2022 ಫ್ರಾನ್ಸ್ನ ಲೆಸ್ ಸೆಬಲ್ಸ್ ಡಿಒಲೋನ್ ನಿಂದ ಆರಂಭವಾದ ವಿಶ್ವಾದ್ಯಂತ ಸೋಲೋ ನೌಕಾಯಾನ ರೇಸ್ನಲ್ಲಿ 2ನೇ ಸ್ಥಾನವನ್ನು ಪಡೆದಿದ್ದಾರೆ. ಇನ್ನು ಕಾಮುಕರಿಂದ ತಮ್ಮ ಹೆಣ್ಣು ಮಕ್ಕಳನ್ನು ರಕ್ಷಿಸುವುದು ಪೋಷಕರು ತುಂಬಾ ಕಷ್ಟಪಡ್ತಾ ಇರ್ತಾರೆ, ಅಷ್ಟು ಕಾಟ ಇದೆ ಜಗತ್ತಿನಾದ್ಯಂತ. ಆದರೆ ಪಕ್ಕದ ಪಾಕಿಸ್ತಾನದಲ್ಲಿ ತಮ್ಮ ಹೆಣ್ಣು ಮಕ್ಕಳ ಶವಗಳನ್ನು ಕೂಡ ಅತ್ಯಾಚಾರದಿಂದ ರಕ್ಷಿಸುವುದಕ್ಕಾಗಿ ಸಮಾಧಿಯ ಸುತ್ತ ಹಾಗೂ ಸಮಾಧಿ ಮೇಲೆ ಕಬ್ಬಿಣದ ಡೋರ್ಗಳನ್ನು ಹಾಕಿ ಸೀಲ್ ಮಾಡಿರೋ ವರದಿಗಳು ಪಾಕಿಸ್ತಾನದಿಂದ ಬರ್ತಾ ಇವೆ. ಪಾಕಿಸ್ತಾನದಲ್ಲಿ ಮಹಿಳೆಯರ ಶವಕ್ಕೂ ಕೂಡ ಸೇಫ್ಟಿ ಇಲ್ಲ ಅಂತಾಯಿತು.
ಪಾಕ್ನಲ್ಲಿ ಕಾಮಾಂಧರು ಯುವತಿ ಅಥವಾ ಮಹಿಳೆಯರ ಶವಗಳನ್ನು ಕೂಡ ಬಿಡ್ತಾ ಇಲ್ಲ. ಈ ನೆಕ್ರೋಫೀಲಿಯಾ ಅಂತ ಹೇಳ್ತಾರಂತೆ ಇದಕ್ಕೆ. ಶವಗಳೊಂದಿಗೆ ಈ ರೀತಿಯ ಚಟುವಟಿಕೆಗಳನ್ನು, ಲೈಂಗಿಕ ಚಟುವಟಿಕೆಗಳನ್ನು ನಡೆಸುವಂತಹ ಬಿಹೇವಿಯರ್ ಅದು ಜಾಸ್ತಿ ಆಗ್ತಾ ಇದೆಯಂತೆ ಪಾಕಿಸ್ತಾನದಲ್ಲಿ. ಹೀಗಾಗಿ ಮಹಿಳೆಯರ ಶವಗಳನ್ನು ಈ ರೀತಿ ಅಂತಿಮ ಸಂಸ್ಕಾರ ಮಾಡಬೇಕಾದ್ರೆ ಅದಕ್ಕೆ ಸಂಬಂಧಪಟ್ಟವರು ಬರೀ ಸಮಾಧಿ ಮಾಡೋದಲ್ಲದೆ ಅದನ್ನು ಓಪನ್ ಮಾಡದಿರೋ ಥರ ಗೇಟ್ಗಳನ್ನು ನಿರ್ಮಾಣ ಮಾಡಿ ಅದನ್ನು ಕೂಡ ಸೀಲ್ ಮಾಡಿ ನಿರ್ಮಾಣ ಮಾಡುವ ಪರಿಸ್ಥಿತಿ ಬಂದಿದೆ ಅಂಥೇಳಿ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ ಪಾಕಿಸ್ತಾನದಲ್ಲಿ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಫುಲ್ ನ್ಯೂಸ್. ನಾವು ಕುಯ್ದಿಲ್ಲ, ಹೇಳದಿಲ್ಲ, ಕಿರ್ಚಾಡಿಲ್ಲ, ಕೇವಲ ಸುದ್ದಿಯನ್ನು ಸುದ್ದಿಯ ರೀತಿಯಲ್ಲಿ ನಿಮಗೆ ತಲುಪಿಸುವ ಪ್ರಯತ್ನವನ್ನು ಮಾಡಿದ್ದೀವಿ. ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟ ಆಗ್ತಾ ಇದ್ರೆ ದಯವಿಟ್ಟು mastmaga.com ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಥ್ಯಾಂಕ್ ಯು ಸೋ ಮಚ್. ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.